ಕೋಟಿ ಪಣ ಇದ್ರೆ ಪ್ರಾರಂಭ ಮಾಡಿದ್ವಿ. ಇವತ್ತು ನಾವೆಲ್ಲ ಅಂದ್ರೂ ಕೂಡ ಈ ಕಾರ್ಯಕ್ರಮ ನಡೀತಾ ಇದೆಯಲ್ಲ, ನಿಜಕ್ಕೂ ಅದಕ್ಕೆ ಬಹಳ ಖುಷಿ ಆಗ್ತಾ ಇದೆ. ಅಲ್ಲ, ಯಾವಾಗ್ಲೂ ಕೂಡ ಸಹಕಾರ, ಎಲ್ಲರೂ ಕೂಡ ಸಹಕರಿಸಿದ್ದಾರೆ. ಮತ್ತೆ 8 ಜನ ಇರ್ತಿದ್ವಿ, ಅಟ್ ಲೀಸ್ಟ್ ನಾವು ತರಿಸಿದಂತ ಒಂದು 50 ಚೇರ್ ತುಂಬಿದವಲ್ಲ, ಅದಕ್ಕೆ ಖಂಡಿತವಾಗಿ ನಮ್ಗೆ ಬಹಳ ಖುಷಿ ಅನಿಸುತ್ತೆ. ಯಾಕಂದ್ರೆ ಅಂಬೇಡ್ಕರ್ ಅಭಿಮಾನಿಗಳು ಜಗತ್ತಿನ ತುಂಬಾ ಇದಾರ. ನಮ್ ತಿಪ್ಪೇಸ್ವಾಮಿ ಅವರು ಬಹಳ ವಿಷಯ ಹೇಳಿದ್ರು, ಜಗತ್ತಿನಲ್ಲಿ ಅವರು ಸತ್ತ ದಿನ 193 ರಾಷ್ಟ್ರಗಳಲ್ಲಿ ತಮ್ಮ ರಾಷ್ಟ್ರ ಧ್ವಜವನ್ನು ಅರ್ಧಕ್ಕೆ ನಿಲ್ಸಿರ್ತಾರೆ, ಎಳೆದಿರ್ತಾರೆ. ಜಗತ್ತಿನ ಇತಿಹಾಸದಲ್ಲಿ ಈ ರೀತಿಯಾದಂತಹ ಘಟನೆ ನಡೆದಿರತಕ್ಕಂಥ ಉದಾಹರಣೆಗಳಿಲ್ಲ. ನಾವೇನು ಅಲ್ಪ ಸ್ವಲ್ಪ ಇತಿಹಾಸ ಓದ್ಕೊಂಡಿವಿ, ಅದರ ಆಧಾರದ ಮೇಲೆ ನಾವು ಹೇಳ್ತಾ ಇರೋದು. ಅಂದ್ರೆ ಅಂಬೇಡ್ಕರ್ ಅನ್ನುವಂಥವರು ಎಷ್ಟು ಮಹಾನ್ ಪುರುಷ ಅನ್ನುವಂಥದನ್ನ ನಮ್ಮ ದೇಶದಲ್ಲಿ ಗೌರವ ಕೊಡ್ತಾ ಇಲ್ಲ ಗೊತ್ತಿಲ್ಲ, ನಮ್ಮ ಜನಗಳಿಗೆ ಗೌರವ ಕೊಡ್ತಾ ಇಲ್ಲ ಗೊತ್ತಿಲ್ಲ, ಜಗತ್ತಿನಾದ್ಯಂತ ಬಹಳಷ್ಟು ಗೌರವ ಪಾತ್ರಕ್ಕೆ ಒಳಗಾಗಿರುವಂತಹ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಅಂಬೇಡ್ಕರ್. ಮಹಾಮಾನವತಾವಾದಿ ಅನ್ನುವಂತ ಸುಮ್ಮನೆ ಕರೆಯಲ್ಲ, ಮಹಾಮಾನವತಾವಾದಿ ಅಂತ ಕರೀತಾರೆ ಸಾಹೇಬರ್ನ. ಯಾಕೆಂದ್ರೆ ಗಾಂಧೀಜಿ ಅವ್ರನ್ನ ಮಹಾಮಾನವತಾವಾದಿ ಅಂತ ಕರೆದಿಲ್ಲ, ಬುದ್ಧರನ್ನ ಕರೆದಿದ್ದಾರೆ, ಬಸವಣ್ಣವ್ರನ್ನ ಕರೆದಿದ್ದಾರೆ. ಅದನ್ನು ಬಿಟ್ರೆ ಆಧುನಿಕ ಕಾಲಕ್ಕೆ ಬಂದ್ರೆ ಆಧುನಿಕ ಮನು ಅಂತ ಕರೀತಾರೆ, ಅವರನ್ನ ಮಹಾಮಾನವತಾವಾದಿ ಅಂತ ಕರೀತಾರೆ. ಯಾಕಂದ್ರೆ ಅವತ್ತು ಕರೆದಿರುವಂತಹ ಶಬ್ದ ಇವತ್ತು ಅರ್ಥ ಆಗ್ತಾ ಇದೆ. ಮನುಷ್ಯ ಸಂಕುಲ ಬದುಕಲಿಕ್ಕೆ ಬೇಕಾಗಿರುವಂತಹ ವಾತಾವರಣವನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಸಂವಿಧಾನ ಜಗತ್ತಲ್ಲಿ ಏನಾದ್ರೂ ಇದೆ, ಅದು ಬಾಬಾಸಾಹೇಬ್ ಕೊಟ್ಟಿರುವಂತಹ ಸಂವಿಧಾನ. ಇದನ್ನ ಯಾಕೆ ಒತ್ತಿ ಒತ್ತಿ ಹೇಳ್ತೀವಿ ಅಂದ್ರೆ, ಪೆರಿಯರು ಒಂದ್ ಕಡೆ ಹೇಳ್ತಾರೆ, ನಮ್ಗೆ ಏನಾಗಿದೆ ಅಂದ್ರೆ ಈ ಜಗತ್ತಿನ ತುಂಬಾ ಕೆಲವರಿಗೆ ಬೇಡಿ ಆಗ್ತಾರಂತೆ, ಈ ಕಳ್ತನ ಮಾಡಿದ್ರೆ ಬೇಡಿ ಆಗ್ತಾರೆ, ಅಥವಾ ಬೇರೆ ಏನಾದ್ರೂ ತಪ್ಪನ್ನ ಮಾಡಿದ್ರೆ ಬೇಡಿ ಆಗ್ತಾರೆ, ಅದನ್ನ ಯಾವಾಗ ಬೇಕಾದ್ರೆ ಕಳಿಸ್ಕೊಳಕ್ ಬರುತ್ತಂತೆ. ಬಟ್ ನಮ್ಗೆ ನಮ್ಮ ದೇಶದಲ್ಲಿ ನಮ್ಮ ಶೂದ್ರಿಗೆ ಹಾಕಿರುವಂತ ಮಾನಸಿಕ ಬೇಡಿ ಇದೆಯಲ್ಲ, ಇದು ಯಾವ ಕಾರಣಕ್ಕೂ ಬಿಡಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಮಾತನ್ನು ಪೆರಿಯರ್ ಹೇಳ್ತಾರೆ. ಸತ್ಯ ಕೂಡ ಅವರು ನಾವ್ ಹೆಂಗಾಗಿ ಬಿಡಿದ್ವಿ ಅಂದ್ರೆ ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗ್ತಾ ಇಲ್ಲ ಅನ್ನುವಂತಹ ವಾತಾವರಣದ ಮಧ್ಯದಲ್ಲಿ ಬರ್ತಾರೆ. ಅಂಬೇಡ್ಕರ್ ಬಗ್ಗೆ ಎಲ್ಲರೂ ಕೂಡ ಬಹಳ ಓದ್ಕೊಂಡಿದ್ರ, ನಾವು ಬಹಳ ಕಡಿಮೆ ಓದ್ಕೊಂಡಿರೋದು. ಇದ್ರ ಜೊತೆಯಲ್ಲಿ ನಿಮ್ಗೆ ಹೇಳೋದಾದ್ರೆ ಇವತ್ತು ನಮಗೆ ಮನುವಾದಿಗಳು ಹೇಳುವಂತಹ ಒಂದು 2-3 ವಿಷಯವನ್ನ ನಿಮ್ಗೆ ಹೇಳಿದ್ರೆ, ಅಂಬೇಡ್ಕರ್ ಬಗ್ಗೆ ನಾವು ಏನಾದ್ರು ಕೇಳಿದ್ರೆ ಅವ್ರು ನಮ್ಗೆ ಹೇಳೋದೇನಪ್ಪ ಅಂದ್ರೆ, ಅಲ್ಲಪ್ಪ ಅಂಬೇಡ್ಕರ್ನ ಯಾರು ಸೋಚಿದ್ರು,